ಹಾಯ್ ಫ್ರೆಂಡ್, ನಾನು ಮುಷ್ತಾಕ್ ಅಹಮದ್, ಕಲ್ಪತರು ಬೈಕ್ ಸರ್ವಿಸ್ ಸೆಂಟರ್ ಚೇಳೂರಿಂದ. ಇವತ್ತು ಯೂನಿಕಾನ್ ಬಂದೈತೆ. ಇದರಲ್ಲಿ ಏನಪ್ಪ ಪ್ರಾಬ್ಲಮ್ ಅಂದರೆ ನೋಡಿರಲಿ, ಡಯಾಫಾರಮು ರಬ್ಬರ್ ಎಲ್ಲ ಅರ್ಧೋಯ್ತೆ. ನೋಡಿರಲಿ, ರಬ್ಬರ್ ಎಲ್ಲ ಅರ್ಧೋಯ್ತೆ ಫುಲ್ಲು. ಪಿಕಪ್ ಇರಲ್ಲ, ಅರೆ ಗಾಡಿ ರೈಸಿಂಗೇ ತಾಣಲ್ಲ. ಇದರಿಂದ ನೀವೇನು ಮಾಡಿ ಗೊತ್ತಾ, ಇದು ಡಯಾಫ್ರಮ್ ರಬ್ಬರ್ ಬಂದು ಸಿಗೋಲ್ಲ ನಿಮಗೆ. ಒರಿಜಿನಲ್ ಫುಲ್ ಡಯಾಫ್ರಮ್ ಕಿಟ್ ಸಿಗುತ್ತೆ. ಒಂದು ಒರಿಜಿನಲ್ ಡಯಾಫ್ರಮ್ ಪಿಸ್ಟನ್ ತರಿಸಿ ಕಿಟ್ ಹಾಕಿ ಒಂದ್ಸರಿ ರಿಪ್ಲೇಸ್ಮೆಂಟ್ ಮಾಡಿ. ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ ಮೆಕ್ಯಾನಿಕ್ಗಳಿಗೆ ಮತ್ತು ಎಲ್ಲ ಕಸ್ಟಮರಿಗೆ ಯೂಸ್ ಆಗಲಿ ಅಂತ ವಿಡಿಯೋ ಮಾಡ್ತೀವಿ. ಇದೇ ಥರ ಮಾಹಿತಿ ಬೇಕಂದರೆ ಕಲ್ಪತರು ಬೈಕ್ ಸರ್ವಿಸ್ ಸೆಂಟರ್ ಚೇಳೂರನ್ನ ಲೈಕ್ ಆ್ಯಂಡ್ ಶೇರ್ ಆ್ಯಂಡ್ ಫಾಲೋ ಮಾಡಿ. ಥ್ಯಾಂಕ್ ಯು.